ಹಲೋ ವ್ಯೂವರ್ಸ್, ವೆಲ್ಕಮ್ ಟು ಡಾಕ್ಟರ್ ರಿಪಾಸ್ ಯೂಟ್ಯೂಬ್ ಚಾನಲ್. ಇವತ್ತು ನಾವು ನಿಮಗೆ ಎಲ್ ಜಿ ಸೈಡ್ ಬೈ ಸೈಡ್ ರೆಫ್ರಿಜರೇಟರ್ ಹಾಗೂ ಡಯಾಸ್ ಅಂತಲೇ ಕರೀತಾರೆ ಇದರಲ್ಲಿ ಯಾವೆಲ್ಲ ಫೀಚರ್ಸ್ ಇದೆ ಹಾಗೂ ರೈಟ್ ಹ್ಯಾಂಡ್ ಸೈಡ್ ಫುಲ್ಲು ಫ್ರಿಡ್ಜ್ ಇರುತ್ತೆ, ಲೆಫ್ಟ್ ಹ್ಯಾಂಡ್ ಸೈಡ್ ಫ್ರೀಸರ್ ಇರುತ್ತೆ. ಇದರಲ್ಲಿ ಯಾವ ಫೀಚರ್ಸ್ ಇದೆ ಏನು ಅಂತೇಳಿ ನಮಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಯಾವುದೇ ರೀತಿಯಾದ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ ದೊಡ್ಡ ಮ್ಯಾಕ್ಸಿಮಮ್ ನಿಮಗೆ ಎಲ್ಲ ರಿಪ್ಲೇಸ್ ಮಾಡ್ತೀನಿ. ಸೊ ಒನ್ಸ್ ನೀವು ಡೋರ್ ಓಪನ್ ಮಾಡಿದ ಈ ಥರ ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ಹಾಗೂ ಇದರಲ್ಲಿ LED ಲೈಟ್ಸ್ ಯೂಸ್ ಮಾಡಿರ್ತಾರೆ, ಬಿಕಾಸ್ ಪವರ್ ಕನ್ಸಂಪ್ಷನ್ ಬಿ ತುಂಬ ಕಮ್ಮಿ ಬರುತ್ತೆ. ಹಾಗೂ ಶೆಲ್ಫ್ ಎಲ್ಲ 175 kgsವರೆಗೂ ನಿಮಗೆ ಟಫಾಂಗ್ ಗ್ಲಾಸ್ ಅಂತೇಳಿ ಇರುತ್ತೆ. ಸೊ 175 kgವರೆಗೂ ವೈಟ್ ತಡೆಯುತ್ತೆ. ಹಾಗೂ ಇದರಲ್ಲಿ ನಿಮಗೆ ರೈಟ್ ಹ್ಯಾಂಡ್ ಸೈಡ್ ಫುಲ್ಲು ಫ್ರಿಡ್ಜ್ ಅಂತ ಕರಿತೀವಿ, ಲೆಫ್ಟ್ ಹ್ಯಾಂಡ್ ಸೈಡ್ ಬಂದು ಫ್ರೀಸರ್ ಅಂತ ಕರಿತೀವಿ. ಅನ್ ದ ಸೆನ್ಸ್ ಏನಾಗುತ್ತೆ, ನಿಮಗೆ ಫುಲ್ ರೈಟ್ ಹ್ಯಾಂಡ್ ಸೈಡ್ ಫ್ರಿಡ್ಜ್ ಕಂಪಾರ್ಟ್ಮೆಂಟ್ ಏನಾದರೂ ಸ್ಟೋರ್ ಮಾಡೋದು, ಲೆಫ್ಟ್ ಹ್ಯಾಂಡ್ ಸೈಡ್ ಬಂದು ಫ್ರೀಸರಲ್ಲಿ ಫ್ರೋಸನ್ ಸ್ಟಫ್ ಏನಾದರೂ ನೀವು ಸ್ಟೋರ್ ಮಾಡ್ಬೋದು. ಸೊ ಇದು ಫುಲ್ಲು ನಿಮಗೆ ಫ್ರೀಸರ್ ಕಂಪಾರ್ಟ್ಮೆಂಟ್ ಇರುತ್ತೆ. ಇಲ್ಲಿ ನೀವು ಮ್ಯಾಕ್ಸಿಮಮ್ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪು, ಥರ್ಡ್ ಸ್ಟೆಪ್ಪಲ್ಲಿ ಕಾಳು, ಬೇಳೆ, ದಿನಸಿ ಪದಾರ್ಥ, ಚಾಕ್ಲೇಟು, ಐಸ್ ಕ್ರೀಮ್ಸು ಈ ಥರದ್ದೆಲ್ಲ ಫುಲ್ ಫ್ರೋಸನ್ ಸ್ಟಫ್ ಏನಾದರೂ ನೀವು ಪ್ಲೇಸ್ ಮಾಡ್ಬೋದು ಫಸ್ಟು, ಸೆಕೆಂಡು, ಥರ್ಡಲ್ಲಿ. ಹಾಗೆ ನೆಕ್ಸ್ಟ್ ಬಂದು ಇಫ್ ಯು ಆರ್ ಪ್ಯೂರ್ಲಿ ನಾನ್ ವೆಜಿಟೇರಿಯನ್, ಇವೆರಡು ಬಾಕ್ಸಲ್ಲಿ ನಿಮಗೆ ನಾನ್ ವೆಜ್ ಪ್ಲೇಸ್ ಮಾಡ್ಬೋದು. ಇಲ್ಲ ಸರ್ ಐ ಆಮ್ ಎ ಪ್ಯೂರ್ ವೆಜಿಟೇರಿಯನ್ ಕೂಡ ಇಲ್ಲೂ ಕೂಡ ನೀವು ಡ್ರೈ ದಾಲು, ಡ್ರೈ ಪೌಡು, ಡ್ರೈ ಫ್ರೂಟ್ಸ್ನ ಸ್ಟೋರ್ ಮಾಡ್ಬೋದು. ನಥಿಂಗ್ ಟು ವರಿ, ವೆಜಿಟೇರಿಯನ್ಸ್ಗೆ ನೀವು ಇಲ್ಲೂ ಕೂಡ ಪಲ್ಸಸ್ನ ಸ್ಟೋರ್ ಮಾಡ್ಬೋದು. ಸೊ ಆ್ಯಕ್ಚುಲಿ ಇದು ಬಂದು ನಿಮಗೆ ಫ್ರೀಸರ್ ಡೋರ್ ನಾವು ಏನು ಸ್ಟೋರ್ ಮಾಡ್ಬೋದು. ಇಲ್ಲೂ ಕೂಡ ನೀವು ಚಾಕ್ಲೇಟ್ಸು, ನಟ್ಸು, ಬ್ರೆಡ್ಡು ಈ ಥರ ಯಾವುದಿದ್ರು ಕೂಡ ಸ್ಟೋರ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದು ನಿಮಗೆ ಒಂದು ಐಸ್ ಮೇಕರ್ ಅಂತ ಕಾಣಿಸ್ತದೆ. ಸೊ ನೀವು ವಾಟರ್ ಫಿಲ್ ಮಾಡಿದ್ರೆ ಐಸ್ ಕ್ಯೂಬ್ಸ್ ಆಗುತ್ತೆ. ಇದು ಹೇಗೆ ಓಪನ್ ಮಾಡೋದು, ಹಾಗೆ ಟ್ವಿಸ್ಟ್ ಮಾಡೋದು, ಹಾಗೆ ವೀಡಿಯೋ ಅಟ್ಯಾಚ್ ಮಾಡಿದ್ದೀನಿ, ಅದರಲ್ಲೂ ನೀವು ನೋಡ್ಬೋದು. ಸೊ ಈ ಕಂಪಾರ್ಟ್ಮೆಂಟ್ ಫುಲ್ಲು ನಿಮಗೆ ಚಾಕ್ಲೇಟ್ಸು, ನಟ್ಸು ಹಾಗೆ ಏನಿದ್ರು ಕೂಡ ಸ್ಟೋರ್ ಮಾಡೋದು. ಫ್ರೀಸರ್ ಇಸ್ ಬೇಸಿಕ್ಲಿ ಎನಿ ಕೈಂಡ್ ಆಫ್ ಫ್ರೋಸನ್ ಸ್ಟಫ್ ನೀವು ಪ್ಲೇಸ್ ಮಾಡ್ಬೋದು. ಇಲ್ಲಿ ಯಾವುದೇ ಸ್ಮಾಲ್ ಮೆಟೀರಿಯಲ್ಸ್ ಇದ್ರೂ ಕೂಡ ನೀವು ಸ್ಟೋರ್ ಮಾಡ್ಬೋದು. ಸೊ ನೆಕ್ಸ್ಟ್ ಕಂಪಾರ್ಟ್ಮೆಂಟ್ ಇಸ್ ಫ್ರಿಡ್ಜ್ ಕಂಪಾರ್ಟ್ಮೆಂಟು. ಸೊ ನಿಮಗೆ ಟಾಪ್ ಟು ಬಾಟಮ್ ಏನಾದರೂ ಫುಲ್ ಫ್ರಿಡ್ಜೇ ಇರುತ್ತೆ. ಇಲ್ಲಿ ಬಂದು ನಿಮಗೆ ಹಾಲು, ಬೆಣ್ಣೆ, ಮೊಸರು ಏನಾದರೂ ಫಸ್ಟ್ ಸ್ಟೆಪ್ಪಲ್ಲಿ ನೀವು ಸ್ಟೋರ್ ಮಾಡ್ಬೋದು. ಅಗೇನ್ ಸೆಕೆಂಡ್ ಆ್ಯಂಡ್ ಥರ್ಡಲ್ಲಿ ಅಡುಗೆ ಮಾಡಿ ಉಳಿದಿರೋದಿದೆ, ರಿಮೈನಿಂಗ್ ಥಿಂಗ್ಸ್ ಯಾವುದಾದ್ರೂ ಇದೆ ಅಂದರೆ ನೀವು ಇಲ್ಲೂ ಕೂಡ ಸ್ಟೋರ್ ಮಾಡ್ಬೋದು. ಅಪ್ ಟು 175 kgs ಈ ಟ್ರೇಗಳು ನಿಮಗೆ ತಡೆಯುತ್ತೆ. ಹಾಗೂ ನೆಕ್ಸ್ಟ್ ಬಂದು ಇಲ್ಲಿ ಲೀಫಿ ವೆಜಿಟೇಬಲ್ಸ್ ಇದೆ, ಸರ್ ಸೊಪ್ಪು ಇದೆ, ಹೂವು ಇದೆ, ಇದನ್ನು ಇಲ್ಲಿ ಪ್ಲೇಸ್ ಮಾಡ್ಬೋದು. ಹಾಗೆ ಲಾಸ್ಟ್ ಬಂದು ಈ ಎರಡು ಬಾಕ್ಸಲ್ಲಿ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ನ ಇದ್ರಲ್ಲಿ ಸ್ಟೋರ್ ಮಾಡ್ಬೋದು. ಬೇಸಿಕ್ಲಿ ನೀವು ನೆಟ್ಟೆಡ್ ಬ್ಯಾಗಲ್ಲಿ ಸ್ಟೋರ್ ಮಾಡಿದ್ರೆ ಇಟ್ ಇಸ್ ಬೆಟರ್, ಇಟ್ ಇಸ್ ರೆಕಮೆಂಡೆಡ್ ಬೈ ದ ಕಂಪನಿ ಓನ್ಲಿ. ಸೊ ಗೋ ಫಾರ್ ದ ನೆಟ್ಟೆಡ್ ಬ್ಯಾಗ್ಸು. ಇಲ್ಲಿ ಅಪ್ ಟು 14 ಡೇಸ್ವರೆಗೂ ನಿಮಗೆ ಕಂಪನಿ ಕಮ್ಯುನಿಕೇಷನ್ 14 ಡೇಸ್ವರೆಗೂ ಬರುತ್ತೆ ಅಂತೇಳಿ. ಸೊ ಹಾಗೆ ಇದು ರೆಫ್ರಿಜರೇಟರ್ ಡೋರು. ಇಲ್ಲಿ ಬಂದು ನಿಮಗೆ ಡೈರಿ ಕಾರ್ನರ್ ಅಂತ, ಡೈರಿ ಕಾರ್ನರ್ ಬಟರ್, ಚೀಸ್ ಈ ಥರದ್ದು ಇಡ್ಬೋದು. ಹಾಗೆ ನೆಕ್ಸ್ಟ್ ಬಂದು ಬಾಟಲ್, ಸಾಸ್ ಬಾಟಲ್ ಇದೆ, ಹಾಗೂ ವಾಟರ್ ಬಾಟಲ್ಸ್ ಇದೆ, ಕೂಲ್ ಡ್ರಿಂಕ್ಸ್ ಇದೆ, ಡ್ರಿಂಕ್ಸ್ ಇದೆ, ಯಾವುದೇ ರೀತಿ ಆದರೂ ಕೂಡ ನೀವು ಇಲ್ಲಿ ಸ್ಟೋರ್ ಮಾಡೋದು. ಹಾಗೂ ಎಸ್ಪೆಷಲಿ ಈ ಲಾಸ್ಟ್ ಬಂದು ನಿಮಗೆ 2 ಲೀಟರ್ಸ್ ಬಾಟಲ್ಸ್ವರೆಗೂ ಇಡ್ಬೋದು. ಇಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಏನಾದರೂ ಎಕ್ಸ್ಟ್ರಾ ಲಾರ್ಜ್ ಸ್ಟೋರೇಜ್ ಏನಾದರೂ ಇಲ್ಲಿ ಇಡ್ಬೋದು. ಹಾಗೆ ನೋಡಿ ಇದೊಂದು ಟ್ರೇ ಕೊಟ್ಟಿದ್ದಾರೆ. ಈ ಟ್ರೇಲ್ ಬಂದು ಆ್ಯಕ್ಚುಲಿ ಇದನ್ನು ಎಗ್ ಟ್ರೇ ಅಂತ ಕರೀತಾರೆ. ನೀವೇನೋ ಎಗ್ ಸ್ಟೋರ್ ಮಾಡ್ತೀನಿ ಅಂದರೆ ಈ ಒಂದು ರೆಫ್ರಿಜರೇಟರ್. ಸೊ ಫ್ರಿಡ್ಜ್ ಟೆಂಪರೇಚರ್ ಬೇಸಿಕ್ಲಿ 3 ಇರುತ್ತೆ, ಮೈನಸ್ ಟೆಂಪರೇಚರ್ ಬಂದು ಫ್ರೀಸರ್ ಇರುತ್ತೆ. ಸೊ ಫ್ರೀಸರ್ ಟೆಂಪರೇಚರ್ ಬಂದು -19 ಇದೆ. ಇನ್ ಕೇಸ್ ನಾನು ಟೆಂಪರೇಚರ್ ಚೇಂಜ್ ಮಾಡ್ತೀನಿ ಅಂದರೆ ಆಸ್ ಪರ್ ದ ಸೀಸನ್ಸ್, ಬೇಸ್ಡ್ ಆನ್ ದ ಸೀಸನ್ ನೀವು ಫ್ರಿಡ್ಜ್ ಬಟನ್ ಪ್ರೆಸ್ ಮಾಡ್ತಿದ್ರೆ ಟೆಂಪರೇಚರ್ ವೇರಿಯೇಷನ್ ಆಗುತ್ತೆ. 7 ಅಂದರೆ ತುಂಬ ಕಮ್ಮಿ ಟೆಂಪರೇಚರ್ ಅಂತ. ಸೊ 3 to 4 ಇಸ್ ಐಡಿಯಲ್ ಟೆಂಪರೇಚರ್, ನಾರ್ಮಲ್ ಟೆಂಪರೇಚರ್ ಇದು ಸಾಕು ಆ್ಯಕ್ಚುಲಿ ರೆಕಮೆಂಡೆಡು. ಸೊ 1 ಅಂದರೆ ತುಂಬ ಜಾಸ್ತಿ ಟೆಂಪರೇಚರ್, ಅಂದರೆ ತುಂಬ ಜಾಸ್ತಿ ಕೂಲಿಂಗ್ ಆಗುತ್ತೆ ಇದರಲ್ಲಿ. ಸೊ ಸ್ಟ್ಯಾಂಡರ್ಡ್ ಟೆಂಪರೇಚರ್ ಮ್ಯಾಕ್ಸಿಮಮ್ ನಿಮಗೆ 3 to 4 ಸಾಕು. ಯಾಕೆಂದ್ರೆ ಫ್ರೀಸರ್ನ -19 ಸ್ಟ್ಯಾಂಡರ್ಡ್ ಟೆಂಪರೇಚರ್ ಇರುತ್ತೆ. ಇದನ್ನು ಅಪ್ ಟು 24 ಹೋಗುತ್ತೆ. -24 ಅಂದರೆ ನಿಮಗೆ ತುಂಬ ಜಾಸ್ತಿ ಟೆಂಪರೇಚರ್ ಅಂತೇಳಿ, ತುಂಬ ಕೂಲಿಂಗ್ ಜಾಸ್ತಿ ಆಗುತ್ತೆ. -14 ಅಂದರೆ ಕಮ್ಮಿ ಟೆಂಪರೇಚರ್. ಸೊ ಇದು ಸ್ಟ್ಯಾಂಡರ್ಡ್ ಟೆಂಪರೇಚರ್ ಬಂದು 18 or 19 ನೀವು ಸ್ಟ್ಯಾಂಡರ್ಡಾಗಿ ಹೋಲ್ಡ್ ಮಾಡ್ಬೋದು. ವೈಫೈ ಅಂದರೆ ಇಲ್ಲ, ಇದರಲ್ಲಿ ಥಿಂಕ್ ಯು ಅಂತ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ವೈಫೈ ಲಾಂಗ್ ಟೈಮ್ ಬಟನ್ ಹೋಲ್ಡ್ ಮಾಡಿದ್ರೆ ವೈಫೈ ಸಿಂಬಲ್ ಅನ್ನತ್ತೆ. ಥ್ರೂ ದ ಅಪ್ಲಿಕೇಶನ್ ನೀವು ಟೆಂಪರೇಚರ್ನ ಆಪರೇಷನ್ ಮಾಡ್ಬೋದು. ಮತ್ತು ಇನ್ ಕೇಸ್ ಏನಾರ ಫ್ಯೂಚರ್ ಪ್ರಾಬ್ಲಮ್ಸ್ ಇದ್ದರೆ ನಿಮಗೆ ಇಲ್ಲ ಅಪ್ಡೇಟ್ ಮಾಡಬೇಕು, ಇಲ್ಲ ಒಂದು ಪ್ರೋಗ್ರಾಮ್ ಹಾಕೋತೀನಿ ಅಂದರೆ ಈ ಥರ ನಿಮಗೆ ಮೊಬೈಲಲ್ಲಿ ಅಪ್ಲಿಕೇಶನ್ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ ಥ್ರೂ ದ ಥಿಂಕ್ ಯು ಅಪ್ಲಿಕೇಶನ್. ಅಗೇನ್ ಎಕ್ಸೆಸ್ ಫ್ರೀಸನ್ನು ಐತೆ, ನಾವು ಪಾರ್ಟಿ ಇದೆ, ನಮ್ಗೆ ವಿತಿನ್ 2 ಜಾಸ್ತಿ ಚಿಲ್ನೆಸ್ ಬೇಕು ಅಂದರೆ ಎಕ್ಸೆಸ್ ಫ್ರೀಸರ್. ಲಾಕ್ ಅಂದರೆ ಡಿಸ್ಪ್ಲೇ ಹಾಕಾಗ್ಬಿಡುತ್ತೆ. ಈಗ ಮಕ್ಳು ಇರ್ತಾರೆ, ಒಂದು ಆಪ್ರೇಟ್ ಮಾಡ್ತಾ ಇರ್ತಾರೆ, ಈ ಡಿಸ್ಪ್ಲೇನ ಲಾಕ್ ಮಾಡಿರ್ಬೇಕಂದ್ರೆ ಈ ಥರ ಲಾಕ್ ಮಾಡಿದಾಗ ಇದು ಯಾವುದೇ ಬಟನ್ ವರ್ಕ್ ಮಾಡೋದು ನಮಗೆ ವರ್ಕ್ ಆಗೋಲ್ಲ. ಸೊ ಅದು ನಿಮಗೆ ಲಾಕ್ ಅಂತ ವರ್ಕ್ ಆಗುತ್ತೆ. ಮತ್ತು ಇನ್ ಕೇಸ್ ಏನೋ ಫ್ಯೂಚರ್ ಪ್ರಾಬ್ಲಮ್ ಆದಾಗ ಲಾಕ್ ಬಟನ್ ಹೋಲ್ಡ್ ಮಾಡಿ, ಫ್ರೀಸರ್ ಬಟನ್ ನೀವು ಈ ಥರ ಹೋಲ್ಡ್ ಮಾಡಿದ್ರೆ ರೈಟ್ ಹ್ಯಾಂಡ್ ಸೈಡ್ ಡೋರ್ ಓಪನ್ ಮಾಡ್ಕೊಂಡು ಫ್ರೀಸರ್ ಬಟನ್ ಹೋಲ್ಡ್ ಮಾಡಿದಾಗ ಲಾಂಗ್ ಟೈಮ್ ಲಾಕ್ ಆದಮೇಲೆ ಫ್ರೀಸರ್ ಬಟನ್ ಹೋಲ್ಡ್ ಮಾಡಿದ್ರೆ ಈ ಥರ ಅಲಾರಾಮ್ ಬರುತ್ತೆ. ಸೊ ಇದು ಸ್ಮಾರ್ಟ್ ಥಿಂಕ್ ಯು ಅಂತ ಕರಿತೀವಿ. ಸ್ಮಾರ್ಟ್ ಥಿಂಕ್ ಯು ಏನಾಗುತ್ತೆ, ನಿಮಗೆ ಫ್ಯೂಚರ್ ಪ್ರಾಬ್ಲಮ್ ಇದ್ದಾಗ ಅಪ್ಲಿಕೇಶನ್ ಥ್ರೂ ನೀವೇ ಡಯಾಗ್ನೋಸ್ ಮಾಡ್ಬೋದು ಏನು ಪ್ರಾಬ್ಲಮ್ ಅಂತ. ಅದನ್ನು ಆ್ಯಕ್ಟಿವೇಟ್ ಮಾಡೋಕ್ಕೆ ಲಾಕು, ದೆನ್ ಫ್ರೀಸರ್ ಬಟನ್ ಹೋಲ್ಡು ಈ ಥರ ಸೌಂಡ್ಸ್ ಬರುತ್ತೆ. ಸೊ ಬೇಸ್ಡ್ ಆನ್ ದ ಸೌಂಡ್ಸು ನಮಗೆ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಅಂತ. ಸ್ಮಾರ್ಟ್ ಅರ್ಮಿಸ್ ಆನ್ ಆದಮೇಲೆ ನೀವು ಫೋನ್ ಇಟ್ಕೊಂಡೋಗಿ ಒಂದು ಬೀಪ್ ಸೌಂಡ್ ಬರುತ್ತೆ, ಅಪ್ ಟು 3 seconds. ಆವಾಗ ನೀವು ಫೋನ್ ತೊಗೊಂಡೋಗಿ ಇಟ್ಟರೆ ನಿಮ್ಮ ಫೋನ್ ಥ್ರೂ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದಾಗ ಫೋನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ಸು ಇದೆ ಅಂತೇಳಿ, ಅದೇ ಡಯಾಗ್ನೋಸ್ ಆಗುತ್ತೆ. ಸೊ ಈ ಟೆಕ್ನಾಲಜೀಸು ಸ್ಮಾರ್ಟ್ ಡಯಾಗ್ನೋಸಿಸ್ ಅಂತೇಳಿ. ಈ ಅಪ್ಲಿಕೇಶನ್ ವರ್ಕ್ ಆಗಬೇಕು, ನೀವು ಸ್ಮಾರ್ಟ್ ಥಿಂಕ್ ಅಪ್ಲಿಕೇಶನ್ ಒಂದು ಹಾಕೋಬೇಕಾಗುತ್ತೆ. ಸೊ ಪ್ಲೇಸ್ಟೋರ್ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ.
ಸೊ ಇವರ್ಸ್ ಇದಿಷ್ಟು ನಿಮಗೆ LGDOIS ರೆಫ್ರಿಜರೇಟರ್ ಡೆಮೋ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಹಾಗೂ ಇದನ್ನು ಸೈಡ್ ಬೈ ಸೈಡ್ ರೆಫ್ರಿಜರೇಟರ್ ಅಂತ ಕೂಡ ಕರೀತಾರೆ. ನಿಮ್ಗೆ ಯಾವುದೇ ರೀತಿಯಾದ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸರ್ ಇಷ್ಟು ದೊಡ್ಡ ಫ್ರಿಜ್ ತೊಗೊಂಡ್ಬಿಟ್ಟಿದ್ದೀವಿ, ನಮಗೆ ಮೇಂಟೆನೆನ್ಸ್ ಹೇಗೆ ಗೊತ್ತಾಗ್ತಿಲ್ಲ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಮ್ಯಾಕ್ಸಿಮಮ್ ಕಮೆಂಟ್ ಮಾಡಿದ್ರೆ ತುಂಬ ಈಸಿಯೆಸ್ಟ್ ವೇ ನಿಮಗೆ ಮೇಂಟೆನೆನ್ಸ್ ಕೂಡ ಹೇಳ್ಕೊಡ್ತೀನಿ. ಸೊ ಯಾವುದೇ ರೀತಿಯಾದ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಡಾಕ್ಟರ್ ರಿಪೇರ್ಸ್ ಯೂಟ್ಯೂಬ್ ಚಾನಲ್. ಹಾಗೂ ನಿಮ್ಗೆ ಯಾವುದೇ ರೀತಿಯಾದ ಡೌಟ್ಸ್ ಇದ್ದರೆ ಮೇಕ್ ಶೂರ್ ಕಮೆಂಟ್ ಮಾಡೋದು ಮರಿಬೇಡಿ. ಥ್ಯಾಂಕ್ ಯು.